ಯಾಕಣ್ಣ ಅಳ್ತಿದ್ದೀರಾ? ಏನಾಯ್ತು? ನನ್ನ ಲೆಕ್ಕಾಚಾರ ಯಾವತ್ತೂ ತಪ್ಪಾಗಿರ್ಲಿಲ್ಲ ಮುತ್ತವ್ವ. ಇವತ್ತು ತಪ್ಪಾಗೋಯ್ತು. ಭಾವ, ಏನಾಯ್ತಪ್ಪ? ಏನಾಯ್ತು? ಯಾಕೆ ಅವ್ನು ಹೊಡಿತಾ ಇದ್ದೀರಾ? ಏನಿದೆ ಮೊದಲ ಗಲಾಟೆ? ಅಪ್ಪಯ್ಯ, ನೀ ಸುಮ್ಕಿಲ್ಲ ಬೆಳಗಿರಿ. ಎಷ್ಟು ದಿವಸದಿಂದ ನನಗೆ ಅವಮಾನ ಮಾಡಬೇಕು ಅಂತ ನಿನ್ನ ಮನಸ್ಸಿನಾಗ ಮಾಡ್ಕೊಂಡಿದ್ದೆ. ಮನೆಯಾಳ ನನ್ನ ಮಗನೇ, ನೀನು ಹೆಣ್ಣು ಕೇಳೋಕ್ ಬಂದಾಗಲೇ ನನಗೆ ಅನುಮಾನ ಬಂದಿತ್ತು ನೀನೇನೋ ಕಿತಾಪತಿ ಮಾಡ್ತೀಯ ಅಂತ. ಆದ್ರೂ ನಾನು ಯಾ ಮಾಡ್ದೆ. ಯಾಕೆ ಗೊತ್ತೇನ್ಲ? ನನ್ನ ಮಗನ ಮೇಲೆ ಯಾಮೋಹ. ಆ ನೆಪದಾಗಾದ್ರು ಅವನು ನಾನು ಒಂದಾಗೋ ಆಸೆ. ಅದಕ್ಕೆ ನೀನ್ ಕೇಳಿದ ತಕ್ಷಣ ಒಪ್ಕೊಂಡ್ಬಿಟ್ಟೆ. ಈಗ ಆ ಮಗ ಹಸೆ ಮನೆ ಮೇಲೆ ಕುಂತದೆ. ಜಮೀನ್ದಾರ ವಂಶದ ಮದುವೆ ಅಂತೇಳಿ ನೆಂಟಸ್ಟ್ರೆಲ್ಲ ಸೇರವ್ರೆ, ಊರವರೆಲ್ಲ ಬಂದವ್ರೆ. ತಾಳಿ ಕಾಯ್ತಾ ಇದೆ, ಆದ್ರೆ ತಾಳಿ ಕಟ್ಟೋನೇ ಪತ್ತೆ ಇಲ್ಲ. ನಿಂತೋಗೋ ಎಷ್ಟೋ ಮದುವೆ ನಡೆಸ್ಕೊಟ್ಟು ವಂಶ ನಮ್ದು. ಆದ್ರೆ ಇವತ್ತು ನಮ್ಮ ವಂಶದಾಗೆ ಒಂದು ಮದುವೆ ನಿಂತೋಗೋ ಪರಿಸ್ಥಿತಿ ಬಂದ್ಬಿಡ್ತಲ್ಲೋ ಶಿವನೇ. ಅಪ್ಪಯ್ಯ, ಸಮಾಧಾನ ಮಾಡ್ಕೊಳ್ಳಿ. ಹೆಂಗರ ಬಿಡಿಗಿರಿ, ಹೆಂಗರ ಸಮಾಧಾನ ಮಾಡ್ಕೊಳ್ಳಿ. ರೇ ಕಿರಾತಕ, ಇನ್ನೂ ಇಲ್ಲೇ ನಿಂತಿದ್ಯೇನೋ? ಹೋಗ ಆಚೆ, ಹೊಂಟೋಗು. ಅವನ್ ಮಾಡ ತಪ್ಪಿಗೆ ನನಗ್ ಹೊಡೆದು ಇಷ್ಟೇ ಜನರ ಮುಂದೆ ಅವಮಾನ ಮಾಡ್ದಲ್ಲ. ನಿನ್ನ ಸುಮ್ಕೆ ಬೆಳಕಿಲ್ಲ. ಏನೋ ಮಾಡ್ತೀಯ ನೀನು? ಏನೋ ಮಾಡ್ತೀಯ? ಬೇಡ ಸುಮ್ಕಿರೋ ಬೆಳಗಿರಿ. ಗೌಡ್ರೆ, ತಾಂಬೂಲ ಬೇಗ ಬದಲಾಯಿಸ್ಕೊಳ್ಳಿ, ರಾಹುಕಾಲ ಬಂದ್ಬಿಡುತ್ತೆ. ರಾಹುಕಾಲ ಬಂದು ತುಂಬಾ ಹೊತ್ತಾಯ್ತು, ಸುಮ್ಕಿರಿ. ಎಲ್ಲ ನೀವೇ ನೋಡ್ತಾ ಇದ್ದೀರಾ. ತಾಂಬೂಲ ಬದಲಾಯಿಸ್ಕೊಂಡಿದ್ರೆ ಹೇಗೆ ಸ್ವಾಮಿ? ಸರಿ ಸ್ವಾಮಿ, ಈಗ ಈ ಶುಭ ಕಾರ್ಯ ನಿಂತ್ರೆ ಮುಂದೆ ಈ ಮನೇಲಿ ಆ ಯೋಗವೇ ಇರೋದಿಲ್ಲ. ರಂಗಯ್ಯನವರೇ, ಹೆಣ್ಣನ್ನ ಹಸೆಮಣ ಮೇಲೆ ಕೂರಿಸಿ ಕಣ್ಣೀರ್ ಹಾಕ್ಸಿದ್ರೆ ನಿಮ್ ವಂಶಕ್ಕೆ ಒಳ್ಳೇದಾಗಕ್ಕಿಲ್ಲ. ಈಗ ಈ ಮದುವೆ ನಿಂತೋಯ್ತು ಅಂದ್ರೆ ಈ ಹುಡುಗಿ ಕಾಲ್ ಕೂಡ ಸರಿ ಇಲ್ಲ ಅಂತ ಊರಲ್ಲಿ ನಾನಾ ತರ ಮಾತಾಡ್ಕೋತಾರೆ. ಆಗ ಈ ಹುಡುಗಿನ ಯಾರು ಮದುವೆ ಆಗ್ತಾರೆ ಹೇಳಿ? ತಂದೆ ಮಗ ನೀವು ಮಾಡ್ಕೊಂಡಿದ್ ತಪ್ಪಿಗೆ ಈ ಹುಡುಗಿ ಬಾಳ್ ಹಾಳಾಗ್ಬೇಕಾ? ಊರಿಗೆ ನ್ಯಾಯ ಹೇಳೋ ದಣಿ ನೀವು. ನಿಮ್ಮಿಂದ ತಪ್ಪು ನಡಿಬಹುದಾ? ಸ್ವಾಮಿ, ನೀವು ನಿಮ್ ಮಗ ಯಾವತ್ ಬೇಕಾದ್ರೂ ಒಂದಾಗಬಹುದು. ಆದ್ರೆ ಇವತ್ತು ಈ ಹುಡುಗಿ ಮದುವೆ ಏನಾದ್ರೂ ನಿಂತು ಹೋದ್ರೆ ಇನ್ನು ಮುಂದೆ ಯಾವತ್ತೂ ನಡೆಯೋದಿಲ್ಲ. ಇಲ್ಲ, ಹಂಗಾಗಕ್ ನಾನ್ ಬಿಡಾಕಿಲ್ಲ. ಎಷ್ಟೋ ಮನೆಗಳ ದೀಪ ಬೆಳಗದ ಕೈ ಇದು. ನನ್ನ ಕಂದನ ಬಾಳ್ನ ಕತ್ಲೆ ಮಾಡ್ತದ. ಏಯ್ ಬೆಳಗಿರಿ, ನೀನೇ ಅವಳ ಗಂಡ. ನಡಿ, ತಾಂಬೂಲ ಬದಲಾಯಿಸ್ಬೇಡ. ಏನ್ಲ ಮಕ್ಕ ನೋಡ್ತಾ ಇದೀಯಾ? ನಿಂಗೆ ಅಂತ ಹುಟ್ಟಿದ ಅವಳನ್ನ ಬೇರೆಯವನ ಗಂಟಾಕ ಕೊಂಟಲ್ಲ ನಾನು. ನೀ ಏನು ಮಾತಾಡಬೇಡ. ಅಪ್ಪಯ್ಯ, ಒಂದು ಕಡೆ ನಮ್ಮ ವಂಶದ ಗೌರವ, ಇನ್ನೊಂದು ಕಡೆ ಆ ಮಗಿನ ಮಾನ. ಅವೆಳ್ಳು ಉಳಿಸ್ಬೇಕಾದ್ದು ನಿನ್ನ ಕರ್ತವ್ಯ. ಅವ್ರು ನನಗ್ ಮೋಸ ಮಾಡಲ್ಲ. ಅವ್ರು ನನ್ನ ಮದ್ವೆ ಆಗ್ತೀನಿ ಅಂತ ದೇವ್ರ ಮುಂದೆ ಪ್ರಮಾಣ ಮಾಡಿ ಹೇಳಿದ್ದಾರೆ. ನಾನು ಇದನ್ನ ನಂಬಲ್ಲ. ಗಂಗಾನ ನನ್ನ ಮನಸಾರ ಪ್ರೀತಿಸ್ತಾ ಇದ್ದೀನಿ. ಇವಳೇ ಮದುವೆ ಆಗ್ತೀನಿ. ನಮ್ಮ ಮನೆ ದೇವರು ಮಾದೇಶ್ವರನ ಮೇಲೆ ಆಣೆ.
ಏನ್ ನೀನು ಬಟ್ಟೆ ಬದಲಾಯಿಸ್ಕೊಳ್ಳಿಲ್ವಾ? ಇಲ್ಲೇ ನಿಂತ್ಕೊಂಡ್ಬಿಟ್ಟಿದ್ಯಾ? ಅಪ್ಪಯ್ಯ ಅದು ನೋಡು ಮಗ, ಪಾರು ತಂದೆಯಿಂದ ಕೂಸು. ಅವಳು ಚಿಕ್ಕ ವಯಸ್ಸಿನಾಗಿದ್ದು ನಾನೇ ಅವಳಿಗೆಲ್ಲ. ನಿಂಗ್ ಗೊತ್ತಿಲ್ವಾ? ನಿಮ್ಮಿಬ್ಬರು ಮದುವೆನ ಅರಮನೆಯಾಗಿ ಮಾಡ್ಬೇಕು ಅಂತ ಆಸೆ ಮಾಡ್ಕೊಂಡಿದ್ದೆ. ಈಗ ಅವಸರದಾಗ ನಡೀತಾ ಐತೆ. ನೀನೇನು ಬೇಸರ ಮಾಡ್ಕೋಬೇಡ. ಅಪ್ಪಯ್ಯ ನೋಡು, ನೀನು ಹೋಗು ಮಗ, ಬರ ಸಣ್ಣ. ಏನವ್ವ, ನೀನ್ ಅನ್ಕೊಂಡಂಗೆ ಆಯ್ತಲ್ಲ. ಈಗ ಸಂತೋಷನಾ? ಅಯ್ಯೋ ಮುದ್ದಾಡಿ ಸಾಕು. ಮುಹೂರ್ತ ಸಮಯ ಮೀರೋಯ್ತಾ ಇದೆ. ಹೆಣ್ ಕರ್ಕೊಂಡ್ಬನ್ನಿ. 500 ಬೈತಾ ಕೂತವ್ರೆ. ಕರ್ಕೊಂಬನ್ನಿ. ಚಿಕ್ಕವರೇ ದಯಮಾಡಿಸಿ. ಅಯ್ಯೋ ನೋಡೋದಿದ್ದೇ ಇದೆ ಜೀವಮಾನ್ ಪೂರ್ತಿ. ಮುಹೂರ್ತ ಸಮಯ ಮೀರೋತಾ ಇದೆ. ಕುಂತ್ಕಳಿ ಬಿರಿನಾ, ಕುಂತ್ಕಳಿ. ಹಂಗೆ ಮುಹೂರ್ತ ಮೀರೋಗ್ತಾ ಐತೆ. ಬಿರ್ನಿ ತಾಳಿ ತಗೊಳ್ಳ. ಯಾಕ್ರೆ ಮದುವೆ ನಿಲ್ಸ್ಬೇಕು? ಯಾಕೆ ಸ್ವಾಮಿ, ಎಲ್ರೂ ಏನು ಗೊತ್ತಿಲ್ದಿರೋರ್ ತರ ಕೇಳ್ತಾ ಇದ್ದಾರೆ? ನನ್ನ ಮಗಳನ್ನ ನೀವು ಪ್ರೀತಿ ಮಾಡಿದ ವಿಚಾರ ನಿಮ್ಮ ಅಪ್ಪ ಅವ್ರಿಗೆ ನೀವು ಹೇಳಲೇ ಇಲ್ವಾ? ಅವಳನ್ನ ಮದುವೆ ಆಗ್ತೀನಿ ಅಂತ ಮಾತು ಕೊಟ್ಟಿದ್ದು ಹೇಳಲೇ ಇಲ್ವಾ? ನೋಡ್ದೇನಮ್ಮ, ನಾನು ಆವತ್ತೇ ಬಡ್ಕೊಂಡೆ, ಶ್ರೀಮಂತರ ಸಹವಾಸ ಬದುಕೆಲ್ಲ ವನವಾಸ ಅಂತ. ನನ್ನ ಮಾತು ಕೇಳಿದ್ಯಾ ನೀನು? ಇವ್ರಿಗೆ ಬೇಕಾಗಿರೋದು ನಿನ್ನ ಮನಸ್ಸಲ್ಲ, ನಿನ್ನ ಅಂದ, ಯೌವನ. ವೀರಾಚಾರಿ, ಜಮೀನ್ದಾರ್ ವಂಶದಾಗೆ ಇದುವರೆಗೂ ಅಂತವ್ರು ಯಾರು ಹುಟ್ಟಿಲ್ಲ, ಹುಟ್ಟೋದು ಇಲ್ಲ. ನನ್ನ ಮಗ ಇವತ್ತಿನವರೆಗೂ ಒಂದ್ ಹೆಣ್ಣಿನ ಕಣ್ಣೆತ್ತು ನೋಡಿಲ್ಲ. ಈ ಮಾತನ್ನ ನಿಮ್ ಮಗನ ಬಾಯಿಂದ ಹೇಳಿಸ್ರಿ. ಯಾಕೆ ಮಗ ಈ ವಿಷಯ ನಂಗೆ ಹೇಳಲಿಲ್ಲ? ಹೇಳೋಕ್ ನೀವು ಅವಕಾಶ ಕೊಡ್ಲಿಲ್ವಲ್ಲ ಅಪ್ಪಯ್ಯ? ಇದೇನ್ ರಂಗಯ್ಯನವ್ರೆ, ಎಲ್ರ ಮನೆ ದೋಸೆ ತೂತಾದ್ರೆ ನಿಮ್ ಮನೆ ಕಾವ್ಲಿನೇ ತೂತು. ನ್ಯಾಯನ ತಕ್ಕಡಿಲಿಟ್ಟು ತೂಗೋ ನೀವು ಒಂದ್ ಹೆಣ್ಣಿಗೆ ಒಳ್ಳೇದ್ ಮಾಡಕ್ ಹೋಗಿ ಇನ್ನೊಂದ್ ಹೆಣ್ಣಿಗೆ ಅನ್ಯಾಯ ಮಾಡ್ತಿದ್ದೀರಾ? ಪಾರ್ವತಿ ಮದುವೆ ನಿಂತೋದ್ರೆ ಅಪಶಕನ ನಿಜ. ಹಂಗನ್ಬಿಟ್ಟು ಮದುವೆ ಆಯ್ತೀನಿ ಅಂತ ಮಾತು ಕೊಟ್ಬಿಟ್ಟು ಈ ಹುಡುಗಿನ ಹಂಗೆ ಬಿಟ್ಬಿಡದಾ? ಜಮೀನ್ದಾರ್ ವಂಶದಾಗೆ ಕೊಟ್ಟು ಮಾತು ಉಳಿಸ್ಕೊಳ್ಳೋದೇ ಗೌರವ. ನಿಮ್ ಮಗ ಆ ಹುಡುಗಿನ ಮದುವೆ ಆಗ್ತೀನಿ ಅಂತ ಮಾತು ಕೊಟ್ಟವನೆ. ನೀವು ಊರ್ ಜನರ ಮುಂದೆ ಈ ಮದುವೆ ಮಾಡಿಸ್ತೀನಿ ಅಂತ ಮಾತು ಕೊಟ್ಟಿದ್ದೀರಾ. ಯಾವ ಮಾತು ಉಳಿಸ್ತೀರಾ, ಯಾವ ಮಾತು ಅಳಿಸ್ತೀರಾ? ರಂಗಯ್ಯನವ್ರೆ, ಯಾರಿಗೂ ಅನ್ಯಾಯ ಆಗಬಾರ್ದು. ಇಬ್ಬರಿಗೂ ನ್ಯಾಯ ಕೊಡಿ. ಏನ್ ಯೋಚನೆ ಮಾಡ್ತಿದ್ದೀರಾ ರಂಗಯ್ಯನವ್ರೆ? ಏನಾದ್ರೂ ಹೇಳಿ ಬೇಗ. ಯಾರಿಗೂ ಅನ್ಯಾಯ ಆಗಬಾರ್ದು, ನ್ಯಾಯ ಸಿಗಬೇಕು ಅನ್ನೋ ಉದ್ದೇಶದಿಂದ ನಾನು ಈ ತೀರ್ಮಾನ ತಗೊಂಡಿದ್ದೀನಿ. ನನ್ನ ಮಗ ಇಬ್ಬರನ್ನು ಮದುವೆ ಆಗ್ತಾನೆ.